ಲೋಕಸಭೆಯಲ್ಲಿ ಇವತ್ತು ಮೋದಿ ಅಬ್ಬರದ ಭಾಷಣ ಮಾಡಿದ್ರು ವಿರೋಧ ಪಕ್ಷಗಳ ಅವಿಶ್ವಾಸ ನಿರ್ಣಯ ಮಂಡನೆ ಜೊತೆಗೆ ವಿರೋಧ ಪಕ್ಷಗಳ ಪ್ರತಿ ಆರೋಪಗಳನ್ನು ಹುಡುಕಿ ಹುಡುಕಿ ಉತ್ತರ ಕೊಟ್ಟಿದ್ದಾರೆ ಎಲ್ಐಸಿ ಇಂದ ಮೂರನೇ ಆರ್ಥಿಕತೆ ಆಗುವವರೆಗಿನ ಬಗೆಗೂ ಮಾತುಗಳಾಡಿದ್ರು ಕಡೆಗೂ ಮಣಿಪುರದ ಬಗ್ಗೆ ಮೌನ ಮುರಿದ್ರು प्रधानी नरेंद्र मोदी नेतृत्व सरकार मेले जन विश्वास इला अविश्वास निर्णय अंगीक अंत पटु हिड़ू विपक्ष अविश्वास निर्णय अंगीकार के मुहूर्त फिक्स आयतुद्रे लोकसभा बरोबरी मूर गंटेगू हेच्चु काल बरोबरी इन निमिषक्कू हेच्चु काल मोदी मतडिद्रु अभिवृद्धि मंत्र पठिसिद्रु द्वेषद राजकारण के उत्तर कोट्रु मणिपुर बग्गे मतडिद्रु इंडिया ओक्कूटद बग्गेयू मतडिद्रु 21वीं सदी का ये कालखंड और मैं बड़ी गंभीरता से इस पवित्र लोकतंत्र के मंदिर की ये कालखंड सदी का ये वो कालखंड है जो भारत के लिए हर सपने सिद्ध करने का अवसर हमारे चरण पर ये कालखंड जो घड़ेगा उसका प्रभाव इस देश पर आने वाले 1000 साल तक रहने वाला और उनके लिए तो सबसे प्रिय नारा क्या है मोदी तेरी कब्र खुदेगी मोदी तेरी कब्र खुदेगी ये इनकी पसंदीदा नारा है लेकिन मेरे लिए इनकी ये गालियां ये अपशब्द ये अलोकतांत्रिक भाषा मैं उसका भी टॉनिक बना देता हूं ये इंडिया गठबंधन नहीं है एक गमंडिया गठबंधन है ये इंडिया गठबंधन नहीं है गमंडिया गठबंधन है और इसकी बारात में हर कोई दूल्हा बनना चाहता है चुनाव जीतने के लिए अनाप शनाप वायदों के कारण अब इन राज्यों में जनता के ऊपर नए नए दंड डाले जा रहे हैं नए नए बोझ डाले जा रहे हैं और विकास के प्रोजेक्ट बंद करने की घोषणा की जा रही है विधिवत रूप से घोषणा की जा रही है ये लोग ये गमंडिया गठबंधन ये लोग भारत के दिवालिया होने की गारंटी है आप जानते हैं एलआईसी के लिए क्या क्या कहा गया था एलआईसी बर्बाद हो गई गरीबों के पैसे डूब रहे हैं गरीब कहाँ जाएगा बेचारे ने बड़ी मेहनत से एलआईसी में पैसा डाला है एचएएल खत्म हो गया है भारत की डिफेंस इंडस्ट्री खत्म हो चुकी है ऐसा न जाने क्या क्या कहा गया था एचएएल के लिए कुछ दिन पहले मैंने कहा था कि हमारी सरकार के अगले टर्म में तीसरे टर्म में भारत दुनिया की तीसरी टॉप अर्थव्यवस्था बनेगा मणिपुर के लोगों से भी आग्रह पूर्वक कहना चाहता हूँ वहाँ की माताओं बहनों बेटियों से कहना चाहता हूँ देश आपके साथ सदन आपके साथ हम सब मिलकर के कोई यहाँ हो या न हो इस चुनौती का समाधान निकालेंगे मातु मातिगू मोदी विपक्षदवरन्न हीयाळिस्तिरुवाग कांग्रेस्नवरु धिक्कार धिक्कार अंत कूक्ताने अविश्वास मतयाचनेगू मोदले सभात्याग माडिद्रु कांग्रेस मत्तु इंडिया ओक्कूट होरनडेयुवागले मोदी मणिपुरद बग्गे मातडोके शुरु माडिद्रु नु मोदी इवत्तु संसत्नल्लि इष्टेल्ल मातनाडलिक्के कारणवागिद्दु मोदी सरकारद विरुद्धवागि मैत्रीकूट मंडिसिद्द अविश्वास निर्णय ಹಾಗಾದ್ರೆ ಅದರ ಕತೆ ಏನಾಯ್ತು ಮತಕ್ಕೆ ಹಾಕಲಾದ ಸಂದರ್ಭದಲ್ಲಿ ಯಾರ್ಯಾರು ಗಳಿಸಿದ್ದು ಎಷ್ಟೆಷ್ಟು ಸಂಸದರ ಬಲ ಬೆಂಬಲವನ್ನ ಗಮನಿಸುತ್ತಾ ಹೋಗೋಣ ಒಟ್ಟು ಸಂಸದರ ಸಂಖ್ಯೆ ಇರೋದು 543 ಈ ಪೈಕಿ ಮೋದಿ ಸರ್ಕಾರದ ಪರವಾಗಿ ಮತವನ್ನ ಚಲಾಯಿಸಿದ ಸಂಸದರ ಸಂಖ್ಯೆ 331 ಮೋದಿ ವಿರುದ್ಧವಾಗಿ ಚಲಾವಣೆಯಾದ ಮತಗಳ ಸಂಖ್ಯೆ 144 ಇಲ್ಲಿ ವೋಟಿಂಗ್ ನಲ್ಲಿ ಭಾಗಿಯಾಗದೆ ಅಂದ್ರೆ ಪರವೂ ನಿಲ್ಲದೆ ವಿರುದ್ಧವಾಗೂ ನಿಲ್ಲದೆ ಉಳಿದ ತಟಸ್ಥರಾದವರ ಸಂಖ್ಯೆ 64 ಇನ್ನು 4 ಹಾಲಿ ಸಂಸತ್ ಕ್ಷೇತ್ರಗಳು ಖಾಲಿ ಇರೋ ಕಾರಣ ಆ 4 ಮತಗಳು ಚಲಾವಣೆ ಆಗಲಿಲ್ಲ ಅಲ್ಲಿಗೆ ಈ ಅವಿಶ್ವಾಸ ನಿರ್ಣಯದ ಮತ ಚಲಾವಣೆ ಪ್ರಕ್ರಿಯೆಯಲ್ಲಿ ಮೋದಿ ನೇತೃತ್ವದ ಸರ್ಕಾರಕ್ಕೆ ವಿಶ್ವಾಸ ಲಭಿಸಿದೆ ಈ ಒಂದು ಲಿಟ್ಮಸ್ ಟೆಸ್ಟ್ ನಲ್ಲಿ ಮೋದಿ ಸರ್ಕಾರ ಪಾಸ್ ಆಗಿದೆ ಈ ಅವಿಶ್ವಾಸ ನಿರ್ಣಯ ಅನ್ನೋದು ಕೇವಲ ಮೊದಲ ಬಾರಿ ಪ್ರಯೋಗ ಆಗಿದ್ದಲ್ಲ ಇದಕ್ಕೆ ಇದರದೇ ಆದ ಇತಿಹಾಸ ಇದೆ ಇತಿಹಾಸದ ಪುಟವನ್ನ ತಿರುವು ಹಾಕಿದಾಗ ಅನೇಕ ಬಾರಿ ಅವಿಶ್ವಾಸ ನಿರ್ಣಯ ಮಂಡನೆ ಆಗಿದ್ದು ಕೂಡ ನಮ್ಮ ಗಮನಕ್ಕೆ ಬರುತ್ತೆ ಅದರ ಇತಿಹಾಸವನ್ನ ಕ್ವಿಕ್ ಲುಕ್ ನಲ್ಲಿ ನೋಡ್ಕೊಂಡು ಬರೋಣ ದೇಶದಲ್ಲಿ ಈವರೆಗೆ 27 ಸಲ ಅವಿಶ್ವಾಸ ನಿರ್ಣಯ ಮಂಡನೆ ಆಗಿದೆ 3 ಸಲ ಮಾತ್ರ ವಿರೋಧಿಗಳಿಗೆ ಗೆಲುವು ಸಿಕ್ಕಿದೆ ಆ ಇತಿಹಾಸವನ್ನ ನೋಡೋದಾದ್ರೆ
ಮೊದಲ ಬಾರಿಗೆ ಅವಿಶ್ವಾಸ ಮಂಡನೆಯಾಗಿದ್ದು ನವೆಂಬರ್ 7 1990 ರಂದು ವಿಪಿ ಸಿಂಗ್ ಅವಧಿಯಲ್ಲಿ ಅವಿಶ್ವಾಸ ನಿರ್ಣಯವನ್ನ ಮಂಡಿಸಲಾಯಿತು ಅಯೋಧ್ಯೆ ವಿಷಯದಲ್ಲಿ ಬಿಜೆಪಿ ಬೆಂಬಲವನ್ನ ವಾಪಸ್ ಪಡೆಯಿತು ಸರ್ಕಾರಕ್ಕೆ ಕೊಟ್ಟಿದ್ದ ಬೆಂಬಲವನ್ನ ಆಗ ಇದ್ದದ್ದು 346 ಸದಸ್ಯರು ಆ ಪೈಕಿ 142 ಜನ ಮಾತ್ರ ಸರ್ಕಾರದ ಪರ ನಿಂತರು ಫಸ್ಟ್ ಟೈಮ್ ವಿಪಿ ಸಿಂಗ್ ಸರ್ಕಾರ ಅವಿಶ್ವಾಸ ನಿರ್ಣಯದಲ್ಲಿ ಆದ ಮತ ಚಲಾವಣೆಯಲ್ಲಿ ವಿಶ್ವಾಸ ಗಳಿಸಲಿಕ್ಕೆ ಸಾಧ್ಯವಾಗದೆ ಪತನವಾಗೋಯಿತು ಇನ್ನು 1997 ರ ಏಪ್ರಿಲ್ 11 ರಂದು ಕೂಡ ಅವಿಶ್ವಾಸ ನಿರ್ಣಯವನ್ನ ಮಂಡನೆ ಮಾಡಲಾಗಿತ್ತು ಆಗಿದ್ದಿದ್ದು ದೇವೇಗೌಡರ ನೇತೃತ್ವದ ಸರ್ಕಾರ ಈ ಸರ್ಕಾರದ ವಿರುದ್ಧವಾಗಿ ಅವಿಶ್ವಾಸ ಮಂಡನೆ ಮಾಡಲಾಗಿತ್ತು ದೇವೇಗೌಡರ ಪರವಾಗಿ ಚಲಾವಣೆ ಆಗಿದ್ದು ಕೇವಲ 158 ಸಂಸದರ ಮತ ಹಾಗಾಗಿ ದೇವೇಗೌಡರ ವಿರುದ್ಧವಾಗಿ 292 ಸದಸ್ಯರ ಮತ ಚಲಾವಣೆ ಆಗಿದ್ದರಿಂದಾಗಿ ಈ ವಿಶ್ವಾಸ ನಿರ್ಣಯದ ಪ್ರಕ್ರಿಯೆಯಲ್ಲಿ ದೇವೇಗೌಡರ ಸರ್ಕಾರ ವಿಶ್ವಾಸವನ್ನ ಕಳೆದುಕೊಳ್ಳತು 10 ತಿಂಗಳ ದೇವೇಗೌಡರ ಸಮ್ಮಿಶ್ರ ಸರ್ಕಾರ ಪತನವಾಯಿತು ಇನ್ನು 1999 ರ ಏಪ್ರಿಲ್ 17 ರಲ್ಲೂ ಕೂಡ ಅವಿಶ್ವಾಸ ನಿರ್ಣಯವನ್ನ ಮಂಡನೆ ಮಾಡಲಾಗಿತ್ತು ವಾಜಪೇಯಿ ನೇತೃತ್ವದ ಸರ್ಕಾರದ ವಿರುದ್ಧವಾಗಿ ಇನ್ನು ಬೆಂಬಲವನ್ನ ಹಿಂದೆ ಪಡೆದಿದ್ರು ಜಯಲಲಿತಾ ಹಾಗೆ ಅವರ ಪಕ್ಷದ ಸದಸ್ಯರು ಸಂಸದರು ಒಂದೇ ಒಂದು ಮತದಿಂದ ಹಿಸ್ಟಾರಿಕ್ ಅನ್ನೋ ಘಟನೆ ಇದು ಕೇವಲ ಒಂದೇ ಒಂದು ಮತದಿಂದ ಅಟಲ್ ಸರ್ಕಾರ ಪತನ ಆಗಿತ್ತು ಮರು ಚುನಾವಣೆ ಆಗುತ್ತೆ ಮತ್ತೆ ಚುನಾವಣೆಗೆ ಹೋಗುತ್ತೆ ಸರ್ಕಾರ ಆಗ ಅಟಲ್ ಸರ್ಕಾರಕ್ಕೆ ಅಧಿಕಾರ ಲಭ್ಯವಾಗುತ್ತೆ ಈ ರೀತಿ ಈವರೆಗೂ ಒಟ್ಟು 27 ಬಾರಿ ಅವಿಶ್ವಾಸ ನಿರ್ಣಯವನ್ನ ಆಯಾ ಕಾಲದಲ್ಲಿ ಇದ್ದ ಸರ್ಕಾರದ ವಿರುದ್ಧವಾಗಿ ಮಂಡನೆ ಮಾಡಲಾಗಿದೆ ಇನ್ನು ಕಾಂಗ್ರೆಸ್ ಸಂಸದ ಲೋಕಸಭೆ ವಿಪಕ್ಷ ನಾಯಕ ಅಧೀರ್ ರಂಜನ್ ಚೌಧರಿ ಅವರನ್ನ ಸಂಸತ್ ಕಲಾಪದಿಂದಲೇ ಅಮಾನತು ಮಾಡಲಾಗಿದೆ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ನೀರವ್ ಮೋದಿಗೆ ಹೋಲಿಸಿದ್ರು ಅಧೀರ್ ರಂಜನ್ ಚೌಧರಿ ನೀರವ್ ಮೋದಿಗೆ ಲೋನ್ ಕೊಟ್ಟಿದ್ದು ನೀವು ಅಂತ ಜೋಶಿ ಗುಡುಗಿದ್ರು ಜೊತೆಗೆ ಅಧೀರ್ ಅಮಾನತಿಗೆ ಜೋಶಿ ಮನವಿ ಮಾಡಿದ್ರು ಜೋಶಿ ಮನವಿ ಮೇರೆಗೆ ಕಾಂಗ್ರೆಸ್ ಸಂಸದ ಅಧೀರ್ ರಂಜನ್ ಚೌಧರಿಯನ್ನ ಬಾಕಿ ಲೋಕಸಭೆ ಅವಧಿಯಿಂದ ಅಮಾನತುಗೊಳಿಸಲಾಗಿದೆ ಹೌಸ್ ಹ್ಯಾವಿಂಗ್ ಟೇಕನ್ ದಿ ಸೀರಿಯಸ್ ನೋಟ್ ಆಫ್ ದಿ ಗ್ರಾಸ್ ಡೆಲಿಬರೇಟ್ ಅಂಡ್ ರಿಪೀಟೆಡ್ ಮಿಸ್ ಕಂಡಕ್ಟ್ ಆಫ್ ಶ್ರೀ ಅಧೀರ್ ರಂಜನ್ ಚೌಧರಿ ಇನ್ ಅಟರ್ ಡಿಸ್ರಿಗಾರ್ಡ್ ಟು ದಿ ಹೌಸ್ ಅಂಡ್ ದಿ ಅಥಾರಿಟಿ ಆಫ್ ಚೇರ್ ರಿಸಾಲ್ವ್ ದಟ್ ದಿ ಮ್ಯಾಟರ್ ಆಫ್ ದಿ ಮಿಸ್ ಕಂಡಕ್ಟ್ ಆಫ್ ಶ್ರೀ ಅಧೀರ್ ರಂಜನ್ ಚೌಧರಿ ಬಿ ರೆಫರ್ ಟು ಕಮಿಟಿ ಆಫ್ ಪ್ರಿವಿಲೇಜಸ್ ಆಫ್ ದಿ ಹೌಸ್ ಫಾರ್ ದಿ ಫರ್ದರ್ ಇನ್ವೆಸ್ಟಿಗೇಷನ್ ಅಂಡ್ ರಿಪೋರ್ಟ್ ಟು ದಿ ಹೌಸ್ ಅಂಡ್ ಶ್ರೀ ಅಧೀರ್ ರಂಜನ್ ಚೌಧರಿ ಬಿ ಸಸ್ಪೆಂಡೆಡ್ ಫ್ರಮ್ ದಿ ಸರ್ವಿಸ್ ಆಫ್ ದಿ ಹೌಸ್ ಟಿಲ್ ದಿ ಕಮಿಟಿ ಆಫ್ ದಿ ಪ್ರಿವಿಲೇಜ್ ಸಬ್ಮಿಟ್ ಇಟ್ಸ್ ರಿಪೋರ್ಟ್